ಈಗ ಸರ್ಕಾರ ಕೂಡ ಸಭೆಯನ್ನ ನಡೆಸ್ತಾ ಇದೆ, ಅಂದ್ರೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೀತಾ ಇದೆ ಸಭೆ. ಏನ್ ಕ್ರಮವನ್ನ ತೆಗೆದುಕೊಳ್ಬೇಕು, ಯಾವ ರೀತಿ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ, ಮುನ್ನೆಚ್ಚರಿಕೆ ತೆಗೆದುಕೊಳ್ಬೇಕಾಗಿರೋದು ಒಂದೇ ಕಡೆಗೆ ನಿಮಗೆ, ಅದು ಏರ್ಪೋರ್ಟ್ ನಲ್ಲಿನೇ ಅತಿ ಮುಖ್ಯವಾಗಿ ತೆಗೆದುಕೊಳ್ಬೇಕಾಗಿರುವಂತಹ ನಿಮ್ಮದು, ಇಲ್ಲದೆ ಇದ್ರೆ ಬೇರೆ ಕಡೆಗೆ ಇಲ್ಲ. ಏರ್ಪೋರ್ಟೇ ಅತಿ ಮುಖ್ಯ. ಈಗ ಕೇರಳದಿಂದ ಬರೋರಿಗೆ ಕೋವಿಡ್ ಟೆಸ್ಟ್ ಕಡ್ಡಾಯ. ಸೊ ಬಸ್, ರೈಲ್ವೆ ನಿಲ್ದಾಣಗಳಲ್ಲಿ ಟೆಸ್ಟ್ ಕಡ್ಡಾಯಗೊಳಿಸಿ ಬಿಬಿಎಂಪಿ ಆದೇಶವನ್ನು ಹೊರಡಿಸಿದೆ. ಕೋವಿಡ್ ಟೆಸ್ಟ್ಗೆ ಪ್ರತ್ಯೇಕವಾಗಿರುವಂತಹ ತಂಡವನ್ನ ರಚನೆ ಮಾಡಿದ್ದಾರೆ. ಕೇರಳದಿಂದ ಬರೋರಿಗೆ ಕೋವಿಡ್ ಟೆಸ್ಟ್ ಕಡ್ಡಾಯವನ್ನಾಗಿ ಮಾಡ್ತಾ ಇದ್ದಾರೆ. ಬಸ್, ರೈಲ್ವೆ ನಿಲ್ದಾಣಗಳಲ್ಲಿ ಟೆಸ್ಟ್ ಕಡ್ಡಾಯಗೊಳಿಸಿ ಬಿಬಿಎಂಪಿ ಆದೇಶವನ್ನು ಹೊರಡಿಸಿದೆ. ಯಾಕೆ ಪ್ರೈವೇಟ್ ನಲ್ಲಿ ಬರೋರಿಗಿಲ್ವೇ, ಬರೀ ಬಸ್ಸು ಮತ್ತೆ ರೈಲ್ವೆದಲ್ಲಿ ಮಾತ್ರ. ಓಕೆ, ನಮ್ಮ ಜೊತೆಗೆ ಡಾಕ್ಟರ್ ವಿಶಾಲ್ ರಾವ್ ಅವರು ಇದ್ದಾರೆ, ತಜ್ಞ ವೈದ್ಯರು. ಡಾಕ್ಟ್ರೆ ನಮಸ್ಕಾರ. ಡಾಕ್ಟ್ರೆ, ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ. ಈಗ ಹೊಸ ವೈರಸ್ ರೂಪಾಂತರಗೊಂಡಿರುವಂತಹ ವೈರಸ್ ಒಮಿಕ್ರಾನ್ ಒಂದಿಷ್ಟು ಗಾಬರಿಯನ್ನ ಹುಟ್ಟಿಸ್ತಾ ಇದೆ, ಭಯ ಹುಟ್ಟಿಸ್ತಾ ಇದೆ. ಬಟ್ ಭಯ ಪಡಬೇಕಾಗಿದ್ದು ಗಾಬರಿ ಪಡಬೇಕಾಗಿದ್ದಿಲ್ಲ ಅಂತ ಅನಿಸ್ತೇ ಅಲ್ವಾ ಡಾಕ್ಟ್ರೆ? ಈಗ ಮುಖ್ಯವಾಗಿ ಈ ಭಯ ಪಡುವಂತ ಇದಕ್ಕಿರುವಂತ ಕಾರಣ, ಲಾಸ್ಟ್ ಯೂಶಲಿ ನೀವು ಡೆಲ್ಟಾದ ಬಗ್ಗೆ ನೋಡಿದ್ರೆ, ಈಗ ಈ ವೇರಿಯಂಟ್ಸ್ ಆಫ್ ಕನ್ಸರ್ನ್ ಯಾವ್ದು, ವಿಶ್ವ ಆರೋಗ್ಯ ಸಂಸ್ಥೆ ವೇರಿಯಂಟ್ಸ್ ಆಫ್ ಕನ್ಸರ್ನ್ ಇಲ್ಲಿ ಹೇಳಿದ್ದಾರೆ, ಅದರಲ್ಲಿ ಆಲ್ಫಾ, ಬೀಟಾ, ಗಾಮಾ, ಡೆಲ್ಟಾ ಉಂಟು. ಈಗ ಲಾಸ್ಟ್ ಗೆ ಬಂದಂತ ಡೆಲ್ಟಾ ವೈರಸ್ ಅನ್ನು ವೇರಿಯಂಟ್ ಆಫ್ ಕನ್ಸರ್ನ್ ಹೇಳಿದ ಕಾರಣ ಅದು, ಯಾಕಂತ ಹೇಳಿದ್ರೆ ಅದು ಹರಡಾಟದ ಸ್ವಭಾವ ಮತ್ತೆ ಕಾಯಿಲೆ ತರುವಂತ ಸ್ವಭಾವ ಮತ್ತೆ ವ್ಯಾಕ್ಸಿನ್ ಅನ್ನು ವ್ಯಾಕ್ಸಿನ್ ನ ಪ್ರಭಾವವನ್ನು ಕಡಿಮೆ ಮಾಡುವಂತ ಸ್ವಭಾವಗಳು ಜಾಸ್ತಿ ಇತ್ತು. ಬಟ್ ಅದನ್ನು ವೇರಿಯಂಟ್ ಆಫ್ ಕನ್ಸರ್ನ್ ಹೇಳಕ್ಕೆ ಕೆಲವು ತಿಂಗಳು ತಗೊಂಡ್ರು WHO. ಇವತ್ತಿಗೆ ಸಡನ್ ಆಗಿ ಸ್ವಲ್ಪ ದಿನಗಳ ಒಳಗಡೆನೆ, 10 ದಿನಗಳ ಒಳಗಡೆನೆ ಇದನ್ನು ವೇರಿಯಂಟ್ ಆಫ್ ಕನ್ಸರ್ನ್ ಆಗಿ ಯಾಕೆ ಕರೆದಿದ್ದಾರೆ ಹೇಳುವಂತ ಚಿಂತನೆ ಜಗತ್ತಲ್ಲಿರುವಂತ ಹಲವಾರು ರಿಸರ್ಚರ್ಸ್ ಗೆ ಚಿಂತನೆ ಮಾಡ್ತಾ ಉಂಟು. ಸಡನ್ ಆಗಿ ಯಾಕೆ ಇದನ್ನು ವೇರಿಯಂಟ್ ಆಫ್ ಕನ್ಸರ್ನ್ ಆಗಿ ಸ್ವಲ್ಪ ದಿನಗಳ ಒಳಗೆ ಕರೆದ್ರು ಹೇಳಿ. ಇದಕ್ಕೆ ಮುಖ್ಯ ಕಾರಣ ಈ ಒಮೈಕ್ರಾನ್ ಗೆ November 11th ಇದರ ಬಗ್ಗೆ ಮಾಹಿತಿ ಮೊದಲನೇದಾಗಿ ಬಂತು. 1.1.529 ಇದು ಒಮೈಕ್ರಾನ್ ಹೇಳುವಂತಹ ಮೊದಲನೇ ಬಾರಿಗೆ ಈ ತಳಿ ಸೌತ್ ಆಫ್ರಿಕಾದ ಬೋಟ್ಸ್ವಾನದಲ್ಲಿ ಕಂಡು ಬಂತು. ಅಲ್ಲಿಂದ ಕಂಡು ಬಂದ ಸ್ವಲ್ಪ ದಿನಗಳ ಒಳಗಡೆ, ಅಂದ್ರೆ 26th ಒಳಗಡೆ ಎಲ್ಲಾ ಡೆಲ್ಟಾ ವೇರಿಯಂಟ್ ಗಳನ್ನು ಚೇಂಜ್ ಮಾಡಿ ಈ ಒಮೈಕ್ರಾನ್ ಕಾಣ್ತಾ ಉಂಟು 100 ಜನರಲ್ಲಿ. ಆ ಕಾರಣದಿಂದಾಗಿ ಇದು ಡೆಲ್ಟಾದಿಂದ ಜಾಸ್ತಿ ಸಾಮರ್ಥ್ಯ ಇರುವಂತಹ ವೈರಾಣ್ಮಿತ ಹೇಳುವಂತಹ ಮಾಹಿತಿಗಳನ್ನು ಎಕ್ಸ್ಪರ್ಟ್ಸ್ ಗಳು ಹೇಳಿದ್ದಾರೆ. ಇದರಲ್ಲೂ ಕೂಡ ಇನ್ನೊಂದು ಚಿಂತನೆ ಏನ್ ಹೇಳಿದ್ದಾರೆ ಹೇಳಿದ್ರೆ, ಸ್ವಲ್ಪ ದಿನಗಳ ಮೊದಲು ನಮ್ಮ ಒಬ್ರು ಒಂದು ನೇಚರ್ ಹೇಳುವ ಒಂದು ಜರ್ನಲ್ ಅಲ್ಲಿ ಒಂದು ಸಿಂಥೆಟಿಕ್ ವೈರಸ್ ಅನ್ನು ತಯಾರು ಮಾಡಿದ್ರು. ಈ ಕೋವಿಡ್ ಇದು ಸಿಂಥೆಟಿಕ್ ವೈರಸ್ ಅಲ್ಲಿ ಹಲವಾರು ಮ್ಯೂಟೇಶನ್ ಗಳನ್ನ ಹಾಕಿ ತಯಾರು ಮಾಡಿದ್ರು, ತುಂಬಾ ಸ್ಟ್ರಾಂಗ್ ಆಗಿರುವ ವೈರಸ್. ಅದರಲ್ಲಿ ಕೂಡ ವೈರಸ್ ಆ ವ್ಯಾಕ್ಸಿನ್ ಅನ್ನು ಓವರ್ಕಮ್ ಮಾಡುವಂತ ಕೆಪಾಸಿಟಿ ಇರುವ ವೈರಸ್ ನ ಮ್ಯೂಟೇಶನ್ ಅನ್ನು ಹಾಕಿ ಒಂದು ಸಿಂಥೆಟಿಕ್ ವೈರಸ್ ಅನ್ನು ತಯಾರು ಮಾಡಿ ಇದರ ಬಗ್ಗೆ ಒಂದು ಚರ್ಚೆ ಮಾಡಿದ್ರು. ಇವಾಗ ಈ ಒಮೈಕ್ರಾನ್ ಇರುವಂತ ವೈರಸ್ ಆ ಮ್ಯೂಟೆಂಟ್ ಉದಾಹರಣೆ ಇರುವಂತ ಸಿಂಥೆಟಿಕ್ ವೈರಸ್ ಇಂದ ಕೂಡ ಜಾಸ್ತಿ ಸಾಮರ್ಥ್ಯ ಉಂಟು ಹೇಳುವಂತ ಮಾಹಿತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಆ ನಿಟ್ಟಲ್ಲಿ ಇದು ಹರಡಾಟ ಆಗುವಂತ ಸಾಮರ್ಥ್ಯ, ರೀಇನ್ಫೆಕ್ಷನ್ ಮತ್ತೆ ಜೀವಕ್ಕೆ ಹಾನಿ ಮಾಡುವಂತ ಸಂದರ್ಭ, ಅದಲ್ಲದೆ ವ್ಯಾಕ್ಸಿನ್ ಅನ್ನು ಕಂಪ್ಲೀಟ್ ಆಗಿ ಓವರ್ಕಮ್ ಮಾಡುವಂತ ಸಂಭಾವನೆಗಳು ತುಂಬಾ ಜಾಸ್ತಿ ಇದ್ದ ಕಾರಣ ವರ್ಲ್ಡ್ ಓವರ್ ಇದನ್ನು ಅಲರ್ಟ್ ಕೊಟ್ಟಿದ್ದಾರೆ ವಿಶ್ವ ಆರೋಗ್ಯ ಸಂಸ್ಥೆ. ಯಾಕಂದ್ರೆ ಇವತ್ತಿಗೂ ಹಲವಾರು ದೇಶಗಳಲ್ಲಿ 5%ರಿಂದನೂ ಕಡಿಮೆ ಲಸಿಕೆಯ ಕಾರ್ಯಕ್ರಮಗಳು ಆಗಿದೆ, 5%ರಿಂದ ಕಡಿಮೆ. ನಿನ್ನೆಯಿಂದ ಮೊನ್ನೆನೆ ಬಿಟ್ಟು ನಾವು ಆಫ್ರಿಕಾದ ನೈಜೀರಿಯಾ ದೇಶದ ಎಕ್ಸ್ಪರ್ಟ್ಸ್ ಒಟ್ಟಿಗೆ ಮಾತನಾಡ್ತಾ ಇರುವಾಗ, ನೈಜೀರಿಯಾದಲ್ಲಿ ಇವತ್ತಿಗೆ 3% ಜನ ಹತ್ರ ಮಾತ್ರ ವ್ಯಾಕ್ಸಿನೇಷನ್ ಆಗಿದೆ. ಅಂತ ಸಮಯದಲ್ಲಿ ಯಾವಾಗ ಈಗ ನಮ್ಮ ದೇಶದಲ್ಲಿ 50% ಲಸಿಕೆ ಆಗಿದೆ, ಕೆಲವು ದೇಶಗಳಲ್ಲಿ 2-5% ಆಗಿದೆ, ಅಂತ ದಿನಗಳಲ್ಲಿ ಇಂತ ಹೊಸ ತಳಿ ಬಂದ್ರೆ ಇದು ವೈರಸ್ ನ ಸಾಮರ್ಥ್ಯವನ್ನು ಕಡಿಮೆ ಮಾಡಿ ನಮಗೆ ಪುನಃ 2ನೇ ಎಲೆ April 20-21 ದಿನಗಳನ್ನು ಕಾಣಬಹುದು ಸಂಭಾವನೆಗಳು ಬರಬಹುದು ಹೇಳುವಂತ ಚಿಂತನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಬಟ್ ಈಗ ನಮ್ಗೆ ಇರುವಂತದ್ದು ಜವಾಬ್ದಾರಿ ಜನರದ್ದಿದೆ, ಒಪ್ಕೊಳ್ಳೋಣ. ನಾವು ಡೋಸ್ ಅನ್ನ ತಗೊಳ್ಬೇಕು, ವ್ಯಾಕ್ಸಿನ್ ಅನ್ನ ಹಾಕಿಸ್ಕೊಳ್ಬೇಕು, ಒಂದಿಷ್ಟು ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕು, ಮಾಸ್ಕ್ ಹಾಕೊಳ್ಬೇಕು, ದಟ್ಸ್ ಆಲ್ ಓಕೆ. ಬಟ್ ಸ್ಪ್ರೆಡ್ ಆಗ್ತಾ ಇರುವಂತದ್ದು ಈಗ ವಿದೇಶದಿಂದ ಬರುವಂತವರಿಂದಾನೆ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಮೋರ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಏರ್ಪೋರ್ಟ್ ಗಳಲ್ಲಿ ಅಲ್ವಾ ಡಾಕ್ಟ್ರೆ? ನಿಜವಾಗಿ ಇವತ್ತಿಗೆ ಇಸ್ರಾಯೇಲ್, ಹಾಂಗ್ಕಾಂಗ್, ಸೌತ್ ಆಫ್ರಿಕಾ ಈ 3 ದೇಶಗಳಲ್ಲಿ ಈ ಒಮೈಕ್ರಾನ್ ಕಂಡು ಬಂದಿದೆ. ಸೊ ಈ ವೈರಸ್ ಹರಡಾಟ ಮೊದಲನೇದಾಗಿ ನಾವು ಇಂಪೋರ್ಟ್ ಮಾಡದಾಗಿರುವುದಕ್ಕೆ
ಏರ್ಪೋರ್ಟ್ಸ್ ಗಳಲ್ಲಿ ಎಲ್ಲಾ ಟ್ರಾವೆಲ್ ಗಳಲ್ಲಿ ರೆಟ್ರೋಸ್ಪೆಕ್ಟಿವ್ ಆಗಿ ಚೆಕ್ ಮಾಡೋದು ಬಾರಿ ಇಂಪಾರ್ಟೆಂಟ್ ಇದೆ. ನನಗೊಂದು ಸಲಹೆ, ನಂದೊಂದು ಗೊತ್ತಿಲ್ಲ ಸರ್ಕಾರ ಹೇಗೆ ಸ್ವೀಕಾರ ಮಾಡುತ್ತೆ ಅಂತೇಳಿ, ತಾವೇನ್ ಹೇಳ್ತೀರಾ ಡಾಕ್ಟರ್ ಗೊತ್ತಿಲ್ಲ. ವಿದೇಶದಿಂದ ಯಾರೇ ಬಂದರೂ ಕೂಡ ಅವರನ್ನ ಕ್ವಾರಂಟೈನ್ ಮಾಡೋದು ಸೂಕ್ತ ಅಂತ ಅನಿಸಲ್ವಾ ಡಾಕ್ಟ್ರೆ? ಒಂದು ವಾರದ ಮಟ್ಟಿಗೆ ಹೋಟೆಲ್ನಲ್ಲಿ ಹೋಮ್ ಕ್ವಾರಂಟೈನ್ ಬದಲಾಗಿ, ಕಾರಣ ಅವ್ರನ್ನ ನಂಬಕ್ಕಾಗಲ್ಲ, ಕಳೆದ ಬಾರಿ ಹೋಮ್ ಕ್ವಾರಂಟೈನ್ ಅಂತೇಳಿ ಕಂಡೆಲ್ಲ ಓಡಾಡ್ಬಿಟ್ರು. ಈ ಒಂದು ನಿಮ್ಮ ಸಲಹೆ ಏನುಂಟು, ಇದನ್ನು ಆಸ್ಟ್ರೇಲಿಯಾ ಸರ್ಕಾರ ತುಂಬಾ ಸ್ಟ್ರಾಂಗ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಉಂಟು. ಯಾರೇ ಇಂಟರ್ನ್ಯಾಷನಲ್ ಟ್ರಾವೆಲರ್ ಬಂದ್ರೆ ಅವ್ರು 2 ವಾರ ಮಿನಿಮಮ್ ಆಗಿ ಹೋಟೆಲ್ ಅಲ್ಲಿ ಕ್ವಾರಂಟೈನ್ ಮಾಡಿ ಕ್ಲಿಯರ್ ಆದ ನಂತರ ಮಾತ್ರ ಅವರು ಸಿಟಿ ಒಳಗಡೆ ಬರಬಹುದು ಹೇಳಿ. ಸೊ ಈ ದಿನಗಳಲ್ಲಿ ಎಸ್ಪೆಷಲಿ ಯಾವಾಗ WHO ಹೈ ಅಲರ್ಟ್ ಹಾಕಿದೆ ವರ್ಲ್ಡ್ ಓವರ್ ಎಲ್ಲಾ ಕಡೆ, ಸೊ ಎಸ್ಪೆಷಲಿ ಇಂಟರ್ನ್ಯಾಷನಲ್ ಟ್ರಾವೆಲ್ ಅಲ್ಲಿ ನಮಗೆ ಎಕ್ಸ್ಟ್ರಾ ಜಾಗ್ರತೆ ಇಟ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಕಾರಣ ಕೆಲವರು ಯಾಮಾರಿಸ್ಬಿಡ್ತಾರೆ, ಈಗ ದೆಹಲಿಯಿಂದ ಎಳ್ಕೊಂಡ್ಬಿಟ್ಟು ಆಮೇಲೆ ಟ್ರೈನ್ ಅಲ್ಲಿ ಇಲ್ಲಿಗೆ ಬಂದು ಬಿಡ್ತಾರೆ, ಗೊತ್ತಿರಲ್ಲ ಅವ್ರು ಎಲ್ಲಿಂದ ಬಂದಿದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಇಡೀ ದೇಶದಲ್ಲೇ ತೆಗೆದುಕೊಳ್ಬೇಕಾಗಿರುವಂತ ಅಲರ್ಟ್ ಇದು, ನಮ್ಮ ಸ್ಟೇಟಿಗೆ ಮಾತ್ರ ಅಲ್ಲ, ಬಾಂಬೆ ಮುಂಬೈಯಿಂದ ಬರುವಂತ ಫ್ಲೈಟ್ಸ್ ಗಳಲ್ಲಿ ಯಾರಾದರೂ ಬರ್ಬೋದು, ದೆಹಲಿಯಿಂದ ಬರ್ಬೋದು, ಚೆನ್ನೈಯಿಂದ ಬರ್ಬೋದು, ಕೋಲ್ಕತ್ತಾಯಿಂದ ಬರ್ಬೋದು, ಇವರೆಲ್ಲ ಬರುವಂತವರನ್ನು ಕೂಡ ನಾವು ಟೆಸ್ಟ್ ಮಾಡಬೇಕು. ಬಟ್ ಸರ್ಕಾರ ಹೇಳ್ತಾ ಇದೆ 4 ರಾಷ್ಟ್ರಗಳಿಂದ ಬರೋರ್ನ ಮಾತ್ರ ನಾವು ಟೆಸ್ಟ್ ಮಾಡ್ತೀವಿ ಅಂತ ಹೇಳಿ, ವೆರಿ ರಿಸ್ಕಿ ಅಲ್ವಾ ಡಾಕ್ಟ್ರೆ ಇದು? ಇವತ್ತಿಗೆ ಈ ಡೆಲ್ಟಾ ವೇರಿಯಂಟ್ ಗೆ ಸುಮಾರು 118 ಮಕ್ಕಳು ಹುಟ್ಟಿದ್ದಾರೆ ಲಿನೇಜಸ್ ಡೆಲ್ಟಾಗೆ, 118, ಅದರಲ್ಲಿ 18 ನಮ್ಮ ದೇಶದಲ್ಲಿ ಕಂಡು ಬಂದಿದೆ. ಸೊ ಇಂಥ ಸಮಯದಲ್ಲಿ ಯಾವಾಗ ಈ ಸೋಂಕು ಮತ್ತೆ ಈ ವೈರಾಣು ಮಿಟದ ಹರಡಾಟ ಸುತ್ತಾಡುವುದು ನಮ್ಮ ಮೂಲಕ, ಅದಕ್ಕೆ ಕೈಕಾಲಿಲ್ಲ, ಇದು ನಮ್ಮ ಮೂಲಕ ಹರಡಾಟುವಂತ ಕಾರಣದಲ್ಲಿ ನಾವು ಎಲ್ಲಾ ಸ್ಟೇಟ್ಸ್ ಗಳಲ್ಲಿ ಜಾಗೃತಿ ಇರುವುದು ತುಂಬಾ ಮುಖ್ಯ. ಬಟ್ ಸರ್ವೆಲೆನ್ಸ್ ಮತ್ತೆ ಇದರ ಪ್ರಕಾರ ಯಾವ ಸ್ಟೇಟ್ಸ್ ಗಳಲ್ಲಿ ಇವಾಗ ಔಟ್ ಬ್ರೇಕ್ ಗಳು ಮತ್ತೆ ನಂಬರ್ ಜಾಸ್ತಿ ಉಂಟು ಆ ಸ್ಟೇಟ್ಸ್ ಗಳಲ್ಲಿ ಇಂಟರ್ ಸ್ಟೇಟ್ ಕನೆಕ್ಷನ್ ಇರುವಾಗ ತುಂಬಾ ಜಾಗೃತಿ ಇರುವುದು ತುಂಬಾ ಮುಖ್ಯ. ಅದಲ್ಲದೆ ನೀವು ಹೇಳಿದಂಗೆ ಈಗ ಎಷ್ಟೋ ಸತಿ ಜನರು ಅದನ್ನ ಎಸ್ಕೇಪ್ ಮಾಡಕ್ಕೆ ಬೇರೆ ಬೇರೆ ರೂಟ್ ತಗೊಂಡು ಪುನಃ ಬರಬಹುದು. ಈಗ ಇವತ್ತಿಗೆ ನಮಗ್ ಗೊತ್ತು, ಈಗ ಎಷ್ಟೋ ಜನ ದುಬೈಗೆ ಇಂಡಿಯಾದಿಂದ ಕ್ವಾರಂಟೈನ್ ಇರುವ ಕಾರಣ ಅವರು ಮಾಲ್ಡೀವ್ಸ್ ಗೆ ಹೋಗಿ ಮಾಲ್ಡೀವ್ಸ್ ಇಂದ ಬೇರೆ ದೇಶಗಳಿಗೆ ಹೋಗ್ತಿದ್ರು. ಸೊ ಇಂಥದ್ ಮಾಡುವುದು ಸಾಮಾನ್ಯ ಜನರು ಅದನ್ನು ಎಸ್ಕೇಪ್ ಮಾಡಕ್ಕೆ ಆ ಕ್ವಾರಂಟೈನ್ ಅಥವಾ ರೂಲ್ಸ್ ಗಳನ್ನ ಎಕ್ಸ್ಕೇಪ್ ಮಾಡಕ್ಕೆ. ಸೊ ಒಂದು ರೆಗ್ಯುಲೇಟರಿ ಸರ್ವೆಲೆನ್ಸ್ ಆಫೀಸರ್ ಗಳಿಂದ ತುಂಬಾ ಇದನ್ನು ವಿಜಿಲೆಂಟ್ ಆಗಿ ವಾಚ್ ಮಾಡ್ಕೊಳ್ಳೋದು ಭಾರಿ ಮುಖ್ಯ. ಯಾವ್ಯಾವ ಕಂಟ್ರಿಗಳನ್ನು ಎಷ್ಟೆಷ್ಟು ಸ್ಟೇಟ್ಸ್ ಗಳನ್ನು ನೀವು ವಿಸಿಟ್ ಮಾಡಿದ್ದೀರಿ ಹೇಳಿ ನೋಡಿಕೊಂಡು ಮಾನಿಟರಿಂಗ್ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ ಬರುವ ದಿನಗಳಲ್ಲಿ. ಎಸ್ ಎಸ್, ಥ್ಯಾಂಕ್ ಯು ಸೋ ಮಚ್ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆಗೆ ಜಾಯ್ನ್ ಆದ್ರಿ, ಹಲವು ವಿಚಾರಗಳನ್ನು ಹೇಳಿಕೊಟ್ರಿ, ಥ್ಯಾಂಕ್ ಯು ಸೋ ಮಚ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ಅರುಣ್ ಬಡಿಗೆ, ನೆನಪಲ್ಲಿ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.